ವಿಜಯಪುರದ ಬಸವನ ಬಾಗೇವಾಡಿಯಲ್ಲಿ ಬಿಜೆಪಿಯ ಟಿಕೆಟ್ ಫೈಟ್ ಜೋರಾಗಿದೆ. ಅಪ್ಪುಗೌಡ ಮತ್ತು ಎಸ್ಕೆ ಬೆಳ್ಳುಬ್ಬಿ ನಡುವೆ ಟಿಕೆಟ್ಗೋಸ್ಕರ ದೊಡ್ಡ ಪೈಪೋಟಿ ನಡೀತಾ ಇದೆ. ಅಲ್ಲಿ ಅಪ್ಪುಗೌಡರ ಟಿಕೆಟು, ಇಲ್ಲಿ ಎಸ್ಕೆ ಬೆಳ್ಳುಬ್ಬಿ ಅವರ ಅಂತ ಹೇಳಿ 2018 ರಲ್ಲಿ ಜೆಡಿಎಸ್ ಇಂದ ಕ್ಯಾಂಡಿಡೇಟ್ ಆಗಿದ್ರು ಅಪ್ಪುಗೌಡ ಪಾಟೀಲ್. ಕಳೆದ ಚುನಾವಣೆಯಲ್ಲಿ ಎಸ್ಕೆ ಬೆಳ್ಳುಬ್ಬಿ ಅವರಿಗೆ ಕೈ ತಪ್ಪಿತ್ತು ಟಿಕೆಟ್. ಟಿಕೆಟ್ ಮಿಸ್ ಆಗಿದ್ದಕ್ಕೆ ಜೆಡಿಎಸ್ ಇಂದ ಬೆಳ್ಳುಬ್ಬಿ ಸ್ಪರ್ಧೆ ಮಾಡಿದ್ರು. ವಿಜಯಪುರದಿಂದ ಜೆಡಿಎಸ್ ನ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ರು ಬೆಳ್ಳುಬ್ಬಿ. ಈ ಬಾರಿ ಬಸವನ ಬಾಗೇವಾಡಿಯಿಂದ ಬಿಜೆಪಿ ಟಿಕೆಟ್ ಅನ್ನು ಬೆಳ್ಳುಬ್ಬಿ ಅವರು ಕೇಳ್ತಾ ಇದ್ದಾರೆ. ಬಿಜೆಪಿ ಹೈಕಮಾಂಡ್ ಯಾರಿಗೆ ಮಣೆ ಹಾಕುತ್ತೆ ಅನ್ನೋದು ಇದೀಗ ಪ್ರಶ್ನೆಯಾಗಿದೆ. ಇಲ್ಲಿ ನೋಡಬೇಕು ಸಿದ್ದಪ್ಪ ಇದ್ರೆ ಸಿದ್ದಪ್ಪ ಎಸ್ಕೆ ಬೆಳ್ಳುಬ್ಬಿನ ಅಪ್ಪಗೌಡರ ಅಪ್ಪಗೌಡ ಪಾಟೀಲ್ ಅವರ ಈ ಬಾರಿ ಟಿಕೆಟ್ಗೆ ಅಂತ ತುಂಬ ಫೈಟ್ ಆಗ್ತಾ ಇದೆ ಇಲ್ಲಿ. ಸೊ ಇವರಿಬ್ಬರ ನಡುವಿನ ಸಂಘರ್ಷ ಹೇಗಿದೆ, ಬೆಳ್ಳುಬ್ಬಿ ಅವರದು ಅಪ್ಪಗೌಡರದು ಅಂತ? ಎಸ್ ಖಂಡಿತ ರಮಕಾಂತ್, ವಿಜಯಪುರದ ಬಹಳಷ್ಟು ಜಿದ್ದಾಜಿದ್ದಿನ ಕ್ಷೇತ್ರ ಅಂದ್ರೆ ಅದು ಬಾಗೇವಾಡಿ ಕ್ಷೇತ್ರ. ಇನ್ನು ಬಾಗೇವಾಡಿಯಲ್ಲಿ ಬಿಜೆಪಿಗಾಗಿ ಈಗ ಟಿಕೆಟ್ ಸಹ ಫೈಟ್ ನಡೀತಾ ಇದೆ. ಬಿಜೆಪಿಯಲ್ಲಿ ಸಾಕಷ್ಟು ಪ್ರಬಲ ಆಕಾಂಕ್ಷಿಗಳಿಬ್ಬರಿದ್ರು, ಇಬ್ಬರ ನಡುವೆ ಈಗ ಸಾಕಷ್ಟು ಪೈಪೋಟಿ ನಡೀತಾ ಇದ್ದು, ಒಂದು ಕಡೆ ಅಪ್ಪುಗೌಡ, ಇನ್ನೊಂದು ಕಡೆ ಎಸ್ ಕೆ ಬೆಳ್ಳುಬ್ಬಿ ಅವರು ಸಹ ನಡುವೆ ಈಗ ಟಿಕೆಟ್ ಭಾರಿ ಪೈಪೋಟಿ ನಡೀತಾ ಇದೆ. 2018 ರಲ್ಲಿ ಜೆಡಿಎಸ್ ನಿಂದ ಅಪ್ಪುಗೌಡ ಪಾಟೀಲ್ ಸಹ ಸ್ಪರ್ಧೆಯನ್ನ ಮಾಡಿದ್ರು. ಇನ್ನು ಚುನಾವಣೆಯಲ್ಲಿ ಮತಗಳನ್ನ ಪಡೆದು 2ನೇ ಬಾರಿ ಸಹ ಸ್ಥಾನವನ್ನ ಪಡೆದಿದ್ರು. ಹಾಗಾಗಿ ಅವರನ್ನ ಬಿಜೆಪಿಗೆ ಕರೆತರಲಾಗಿತ್ತು ಎನ್ನುವಂಥದ್ದು ಸಹ ಇದೆ. 2018 ರಲ್ಲಿ ಟಿಕೆಟ್ಗಾಗಿ ಪ್ರಬಲ ಪೈಪೋಟಿಯನ್ನ ಸಹ ಬೆಳ್ಳುಬ್ಬಿ ಸಹ ಮಾಡಿದ್ರು. ಎಸ್ ಕೆ ಬೆಳ್ಳುಬ್ಬಿ ಅವರಿಗೆ ಹಿಂದೆ ಚುನಾವಣೆಯಲ್ಲಿ ಸಹ ಟಿಕೆಟ್ ಕೈ ತಪ್ಪಿರುವ ಹಿನ್ನೆಲೆ ಟಿಕೆಟ್ ಮಿಸ್ ಆಗಿದ್ದಕ್ಕಾಗಿ ಸ್ವಪಕ್ಷದ ಮೇಲೆ ಕೋಪ ಮಾಡಿಕೊಂಡು ಜೆಡಿಎಸ್ ನಿಂದ ಸ್ವತಃ ಅವರೇ ಬಂದು ಸ್ಪರ್ಧೆಯನ್ನ ಸಹ ಮಾಡಲಾಗಿತ್ತು. ಇನ್ನು ವಿಜಯಪುರದಿಂದ ಜೆಡಿಎಸ್ ಅಭ್ಯರ್ಥಿಯಾಗಿ ಮತ್ತು ಸ್ಪರ್ಧೆಯನ್ನ ಮಾಡಲು ಬೆಳ್ಳುಬ್ಬಿ ಅವರು ಸಹ ನಿರ್ಧಾರವನ್ನು ಮಾಡಿದ್ರು. ಈ ಬಾರಿ ಬಸವನ ಬಾಗೇವಾಡಿ ಮತಕ್ಷೇತ್ರದಲ್ಲಿ ಪ್ರಬಲ ಟಿಕೆಟ್ ಆಕಾಂಕ್ಷೆಯಾಗಿ ತಮ್ಮದೇ ಆದ ಸೇವೆಯನ್ನು ಸಹ ಸಲ್ಲಿಸ್ತಾ ಬಂದಿದ್ದಾರೆ. ಇನ್ನು ಕಾಂಗ್ರೆಸ್ ಭದ್ರಕೋಟೆಯಲ್ಲಿ ಈ ಬಾರಿ ಬಿಜೆಪಿ ಹೈಕಮಾಂಡ್ ಏನ್ ನಿರ್ಧಾರ ಮಾಡುತ್ತೆ ಅನ್ನೋದು ಯಕ್ಷ ಪ್ರಶ್ನೆಯಾಗಿದೆ. ಹೀಗಾಗಿ ನೋಡೋದಾದ್ರೆ ಬಿಜೆಪಿಯಲ್ಲಿ ಇಬ್ಬರು ಪ್ರಬಲ ಆಕಾಂಕ್ಷಿ ಅಪ್ಪುಗೌಡ ಮತ್ತು ಎಸ್ ಕೆ ಬೆಳ್ಳುಬ್ಬಿ ಏನಿದ್ರೆ ಇವರಿಬ್ಬರ ನಡುವೆ ಭಾರಿ ಟಿಕೆಟ್ಗಾಗಿ ಫೈಟ್ ನಡೀತಾ ಇದೆ ಅಂತ ಹೇಳ್ಬೋದು ರಮಕಾಂತ್. ಥ್ಯಾಂಕ್ ಯು ಸಿದ್ದಪ್ಪ.